ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ಉಪ್ಪು ಫ್ಯಾನ್ಸ್ ಅಟ್ಟಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ ಸತೀಶ್, ಯುವರತ್ನ. ನಮ್ಮ ಕನ್ನಡ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ನಮ್ಮ ಅಭಿಮಾನಿಗಳು ಎಕ್ಸೈಟಿಂಗ್ ಆಗಿ ವೆಯ್ಟ್ ಮಾಡ್ತಾ ಇರ್ತಕ್ಕಂಥ ಒಂದು ದಿ ಬೆಸ್ಟ್ ಮೂವಿ ಅಂತ ಹೇಳ್ಬೋದು. ನಮ್ಮ ಅಪ್ಪು ಸರ್ ಫ್ಯಾನ್ಸ್ ಮಾತ್ರ ಎಷ್ಟು ಎಕ್ಸೈಟಿಂಗ್ ಆಗಿ ವೆಯ್ಟ್ ಮಾಡ್ತಾವ್ರೆ ಅಂತಂದರೆ, ಈ ಮೂವಿಯಿಂದ ಅಪ್ಡೇಟ್ಸ್ಗಳು ಇವಾಗ ಬರುತ್ತೆ ಅವಾಗ ಬರುತ್ತೆ, ಈ ಥರ ಕಾಯೋದ್ರಲ್ಲೇ ಆಗ್ಬಿಟ್ಟೈತೆ ನಮ್ಮ ಫ್ಯಾನ್ಸ್ಗಳ ಸ್ಥಿತಿ ಅಂತೂ. ಓಕೆ, ಸೊ ಅಫಿಷಿಯಲ್ ಆಗಿ ಏನೇ ಒಂದು ಅಪ್ಡೇಟ್ಗಳು ಬರ್ತಾನೆ ಇಲ್ಲ, ಪೋಸ್ಟರ್ಸ್ ಕಡೆಯಿಂದ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, ಏನೂ ಬರ್ತಾ ಇಲ್ಲ. ತುಂಬ ಬೇಜಾರಾಗ್ತದೆ ಅಂತ ಹೇಳ್ಬೋದು. ಇಂಥ ಟೈಮಲ್ಲೂ ಕೂಡ ನಮ್ಮ ಅಭಿಮಾನಿಗಳಲ್ಲಿ ಕ್ರೇಜ್ ಅನ್ನೋದೇನಿದೆ, ಯುವರತ್ನ ಮೂವಿ ಬಗ್ಗೆ ಆಗಿರ್ಬೋದು, ಆ ಜೇಮ್ಸ್ ಬಗ್ಗೆ ಆಗಿರ್ಬೋದು, ಕ್ರೇಜ್ ಅನ್ನೋದೇನಿದೆ ಗ್ಯಾರಂಟಿ ಹೋಗಿದೆ. ಇನ್ನೂ ಇವಾಗ್ಲೂ ಇದೆ, ಮುಂದೇನು ಕೂಡ ಹಂಗೆ ಇರುತ್ತೆ. ಓಕೆ, ಸೊ ಇದಕ್ಕೆ ಎಕ್ಸಾಂಪಲ್ ಆಗಿ ಕೆಲವೊಂದಷ್ಟು ಫ್ಯಾನ್ ಮೇಡ್ ಟ್ರೈಲರ್ಸ್ಗಳು ಬರ್ತಾ ಇದೆ ನಿಮ್ಮೆಲ್ಲರನ್ನೂ ಕೂಡ ಎಂಟರ್ಟೈನ್ ಮಾಡೋದಕ್ಕೆ. ಓಕೆ, ಸೊ ಅದಕ್ಕೆ ತಕ್ಕಂತೆ ಇವತ್ತು ಸಂಜೆ 5:00 ಕರೆಕ್ಟಾಗಿ ಪವರ್ ಆಫ್ ಯೂತ್ ಎಫ್ ಸಿ ಅನ್ನೋ ಯೂಟ್ಯೂಬ್ ಚಾನಲ್ನಲ್ಲಿ ಯುವರತ್ನ ಮೂವಿದು ಫ್ಯಾನ್ ಮೇಡ್ ಟ್ರೈಲರ್ ಬರ್ತಾ ಇದೆ. ಓಕೆ, ಸೊ ಇವತ್ತು ಸಂಜೆ 5:00 ಕರೆಕ್ಟಾಗಿ ಬರ್ತಾ ಇದೆ. ಆ್ಯಂಡ್ ನನ್ನ ಚಾನಲಲ್ಲೂ ಕೂಡ ಫ್ಯಾನ್ ಮೇಡ್ ಟ್ರೈಲರನ್ನು ಮಾಡ್ತಾ ಇದ್ದೀನಿ, ಅಂದರೆ ನಂದೇ ಡಿಫ್ರೆಂಟ್. ಓಕೆ, ರೀಮೇಕ್ ವರ್ಷನ್ ಅಂತ ತಿಳ್ಕೊಳ್ಳಿ. ಯುವರತ್ನ ಮೂವಿ ಡೈಲಾಗ್ ಟೀಸರ್ ಇದೆಯಲ್ಲ, ಅದನ್ನು ರೀಮೇಕ್ ವರ್ಷನ್, ಡೈಲಾಗ್ ಎಲ್ಲ ಸೇಮೇ ಬಟ್ ರೀಮೇಕ್ ಥರ ರೀಮೇಕ್ ಯಾವ ಥರ ಮಾಡ್ಬೋದು ಆ ಥರ ಮಾಡಿದ್ದೀನಿ. ಅದನ್ನು ಇನ್ನೇನು ರೀಸೆಂಟಾಗಿ ಅನೌನ್ಸ್ ಮಾಡ್ತೀನಿ ಯಾವತ್ತು ರಿಲೀಸ್ ಮಾಡ್ತಿದ್ದೀನಿ ಅಂತ. ಅದನ್ನು ಬಿಟ್ಟರೆ 31ನೇ ತಾರೀಕು, ಇದೇ ತಿಂಗಳು 31ನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಜೇಮ್ಸ್ ಮೂವಿದು ಹೊಸ ಫ್ಯಾನ್ ಮೇಡ್ ಟ್ರೈಲರು ಬರ್ತಿರುವಂಥದ್ದು. ನೋಡಿ, ಏನೇ ಒಂದು ಅಫಿಷಿಯಲ್ ಅಪ್ಡೇಟ್ಸ್ಗಳು ಬರದೇ ಇದ್ರು ಕೂಡ ನಮ್ಮ ಫ್ಯಾನ್ಸ್ಗಳ ಕ್ರೇಜ್ಗಂತೂ ಕಮ್ಮಿ ಇಲ್ಲ. ಕ್ರೇಜ್ ಇವಾಗ್ಲೂ ಹಂಗೆ ಇದೆ, ಮುಂದೇನು ಕೂಡ ಹಂಗೆ ಇರುತ್ತೆ, ಕಮ್ಮಿನೇ ಆಗಲ್ಲ. ತುಂಬ ಖುಷಿ ಆಗ್ತಿದೆ ನಮ್ಮ ಫ್ಯಾನ್ಸ್ಗಳಿಗಂತೂ, ನಮ್ಮ ಫ್ಯಾನ್ಸ್ಗಳಿಂದ ಈ ಥರ ಎಲ್ಲ ಅಪ್ಡೇಟ್ಸ್ಗಳು ಬರ್ತಿರೋಂಥದ್ದು. ಅಫಿಷಿಯಲ್ ಆಗಿ ಯಾವಾಗ ಅಪ್ಡೇಟ್ ಬರುತ್ತೆ ಏನೋ ಗೊತ್ತಿಲ್ಲ, ವೆಯ್ಟ್ ಮಾಡೋಣ ಅಲ್ಲಿವರೆಗೂ. ಬಟ್ ಈಗ ಎಂಜಾಯ್ ಮಾಡೋದಕ್ಕೆ ಅಂತ 21 ಫ್ಯಾನ್ ಮೇಡ್ ಟ್ರೈಲರ್ ಬರ್ತಾ ಇದೆ 5:00 ಕರೆಕ್ಟಾಗಿ. ಐ ಥಿಂಕ್ ಚೆನ್ನಾಗಿದೆ ಅಂತ ಅನ್ಕೊಂತೀನಿ, ನೋಡೋಣ. 5:00 ಬರ್ತಾ ಇದೆ, ಎಲ್ಲರೂ ಕೂಡ ವೆಯ್ಟ್ ಮಾಡಿ ಪವರ್ ಆಫ್ ಯೂತ್ ಎಫ್ ಸಿ ಯೂಟ್ಯೂಬ್ ಚಾನಲ್ಲಿ. ಓಕೆ, 5:00 ಬರುತ್ತೆ, ಎಲ್ಲರೂ ಕೂಡ ನೋಡ್ತೀರಾ ಅಂತ ಅನ್ಕೊಂಡಿರ್ತೀನಿ. ನೋಡಿ ಆ್ಯಂಡ್ ನಿಮ್ಮ ಅಭಿಪ್ರಾಯನ ತಿಳಿಸಿ. ನಾನೊಂದು ವೀಡಿಯೋ ಮಾಡ್ತೀನಿ, ರಿಯಾಕ್ಷನ್ ವೀಡಿಯೋ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ, ನೋಡೋಣ. ಟೈಮ್ ಆದರೆ ಮಾಡೋಣ, ಟೈಮ್ ಇದ್ರೆ ಮಾಡ್ತೀನಿ. ಸೊ ನೋಡೋಣ ಯಾವ ಥರ ಇರುತ್ತೆ. ನಾನು ಕೂಡ ಎಕ್ಸೈಟಿಂಗ್ ಆಗಿ ವೆಯ್ಟ್ ಮಾಡ್ತಾ ಇದ್ದೀನಿ ಆ ಒಂದು ಟ್ರೈಲರ್ಗೋಸ್ಕರ. ಆ್ಯಂಡ್ ನನ್ನ ಚಾನಲಲ್ಲಿ ಯಾವಾಗ ರಿಲೀಸ್ ಮಾಡ್ತೀನಿ ಅಂತ ಅಪ್ಡೇಟ್ ಕೊಡ್ತೀನಿ ನಿಮಗೆ, ಆವಾಗ ರಿಲೀಸ್ ಮಾಡ್ತೀನಿ. ಸೊ ನನ್ನ ವೀಡಿಯೋ ನೋಡಿದ್ರೆ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು ನನ್ನ ವೀಡಿಯೋ. ಓಕೆ, ನೀವು ನೋಡಿದ್ರೆ ವೀಡಿಯೋನ ಗ್ಯಾರಂಟಿ ಇಷ್ಟಪಟ್ಟೆ ಬರ್ತೀರಾ. ಓಕೆ, ಸೊ ರೀಮೇಕ್ ವರ್ಷನ್ ಮಾಡ್ತಿರುವಂಥದ್ದು ತುಂಬಾ ಚೆನ್ನಾಗಿದೆ, ಎಡಿಟಿಂಗ್ ಎಲ್ಲ ಸಖತ್ತಾಗಿ ಬಂದಿದೆ ಅಂತ ಹೇಳ್ಬೋದು. ಸೊ ಅದನ್ನು ರಿಲೀಸ್ ಮಾಡ್ತೀನಿ, ಅದನ್ನು ಯಾವ ರೀತಿ ತಗೊಂತೀರಾ ಅನ್ನೋದು ನಿಮಗೆ ಬಿಟ್ಟಿದ್ದು. ಓಕೆ, ಸೊ ಸಕ್ಸಸ್ ಮಾಡಲೇಬೇಕು ನೀವೆಲ್ಲರೂ ಕೂಡ ಆ ಒಂದು ಟ್ರೈಲರ್ ಸಾರಿ ಟೀಸರ್ನ. ಓಕೆ, ಫ್ಯಾನ್ ಮೇಡ್ ಟೀಸರು ಬಿಡ್ತೀನಿ ಯಾವಾಗ ಅಂತ ಗೊತ್ತಿಲ್ಲ, ಬಟ್ ರೀಸೆಂಟಾಗಿ ಈಗ ಒಂದು ಪೋಸ್ಟ್ ತೋರಿಸಿ ನೋಡ್ಕೊಳ್ಳಿ, ಕಮಿಂಗ್ ಸೂನ್ ಅಂತ ಹಾಕಿದ್ದೀನಿ. ರೀಸೆಂಟಾಗಿ ಅನೌನ್ಸ್ಮೆಂಟ್ ಮಾಡ್ತೀನಿ, 25ನೇ ತಾರೀಕೇನೋ ರಿಲೀಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಆದಷ್ಟು ಬೇಗ ನಿಮ್ಮ ಮುಂದೆ ರಿಲೀಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ನಿಮಗೆ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಟ್ರೈಲರ್ ಮಾತ್ರ ನೋಡೋದು ಮರಿಬೇಡಿ. ಓಕೆ, ಕಮ್ಯುನಿಟಿ ಪೋಸ್ಟಲ್ಲಿ ಹಾಕ್ತೀನಿ ಬೇಕಿದ್ರೆ ರಿಲೀಸ್ ಆದಾಗ. ಆದಷ್ಟು ಎಲ್ಲರೂ ನೋಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ನೋಡೋದಕ್ಕೆ ಹೇಳಿ. 31ನೇ ತಾರೀಕು ಜೇಮ್ಸ್ ಮೂವಿದು ಫ್ಯಾನ್ ಮೇಡ್ ಟ್ರೈಲರ್ ಬರ್ತಿದೆ. ಸೊ ಅದಕ್ಕೂ ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಕೀಪ್ ವಾಚಿಂಗ್ ಪವರ್ ಸ್ಟುಡಿಯೋಸ್ ಕನ್ನಡ ಯೂಟ್ಯೂಬ್ ಚಾನಲ್. ಟೇಕ್ ಕೇರ್, ಬಾಯ್ ಬಾಯ್, ಧನ್ಯವಾದಗಳು. ಜೈ ಪವರ್ ಸ್ಟಾರ್.